அதற்கு சரணாகிறல் தாமரமே. நாமரமே பூஜகத பரசிவன வரபலத சௌரிய சாகசதே ಕುಂಭಕರ್ಣ ಅಗ್ರ ವಿಭೀಷಣ ಅಗ್ರಜ ಅಖಂಡ ಅವನಿ ಮಂಡಲದೊಳ ಅಕಳಂಕ ಕೀರ್ತಿ ಪ್ರಚಂಡರೆನಿಸಿ ಮೆರೆದವರ ರುಂಡ ಮುಂಡಗಳನ್ನು ಅರಿದು ಭೂಮಂಡಲ ಪರ್ಯಂತ ರಣದೇವತೆಗಳಿಗೆ ಹೌತನ ಮಾಡಿಸಿದ ಮಹಾಮಂಡಲಾಧೀಶ್ವರನೇ ಅಖಂಡ ಅವನಿ ಮಂಡಲದ ಪಡವಿ ಪಟ್ಟದೊಡೆತನವನ್ನು ನನ್ನ ಅಸ್ತ ಪಿ
ಕೈನ ಕಂಪಿಸಿದ ಮಹಾಮಂತ್ರಿಗಳೇ, ಧೀರರೋಳು ಧೀರ. ಭುಜ ಬಲ ಪರಾಕ್ರಮಕ್ಕೆ ನನ್ನ ಬಲಭುಜಕ್ಕೆ ಸರಿಸಮಾನವಾಗಿರುವ ವಿಭೀಷಣ ಕುಂಭಕರ್ಣಾದಿಗಳೇ, ಪಂಪಾಪತಿ ವಿರೂಪಾಕ್ಷನ ಆಕ್ಷೆಯ ಕೃಪಾ ಕಟಾಕ್ಷದಿಂದಲೂ ಮಹಾನ್ ಶಿವಭಕ್ತೆ ಕೈಕಸಾದೇವಿಯ ಸೈಕಸಾಲಿಂಗಾರ್ಚನೆಯ ಪೂಜಾ ಫಲಗಳಿಂದಲೂ ನಮ್ಮ ದೀರ್ಘ ದಿಗ್ವಿಜಯದ ದಂಡಯಾತ್ರೆಯು ಪರಿಸಮಾಪ್ತಿ ಆಯ್ದಷ್ಟೇ. ಹೀಗಿರುವಲ್ಲಿ ನವ ಬ್ರಹ್ಮಲೊಬ್ಬಲಾದ ಔಚ್ಛ ಬ್ರಹ್ಮನ ಮೊಮ್ಮಗನು ವಿಶ್ವ ವಸುವಿನ ಸುಪುತ್ರನು ವಿಶ್ವದ ಪ್ರಖ್ಯಾತಿಯನ್ನು ಪಡೆದು ಸ್ವಸಾಮರ್ಥ್ಯ ಬಲದ ಸ್ವರ್ಣ ಲಂಕೆಯನ್ನು ನಿರ್ಮಾಣ ಮಾಡಿಕೊಂಡು ಅಳಕಾವತಿ ನಗರವೇ ನಾಚಿಸುವಂತಹ ಸಂಪತ್ತನ್ನು ಹೊಂದಿ ದಕ್ಷಿಣೇಶ್ವರ ದಕ್ಷಿಣೇಶ್ವರ ಎಂದು ಕೀರ್ತಿಯನ್ನು ಗಳಿಸಿರುವ ಈ ದಶಕಂಠ ರಾವಣನಿಗೆ ಅವನ ಹಾವು ಸಮಾನ ನಿರ್ವರ ಪ್ರಹಸ್ತ ಈ ತ್ರಿಭುವನ ಭೀಕರ ಭಯಂಕರ ಆಳ್ವಿಕೆಯಲ್ಲಿ ದೇವಾನು ದೇವತೆಗಳಾಗಲಿ ಅಷ್ಟ ದಿಕ್ಪಾಲಕರೇ ಆಗಲಿ ಸಪ್ತ ಋಷಿಗಳೇ ಆಗಲಿ ಎಲ್ಲರೂ ಎಲ್ಲರೂ ನನ್ನ ಆಜ್ಞಾನುಸಾರ ನಡೆಯುವರೆ ಸವಿಸ್ತಾರವಾಗಿ ತಿಳಿಸಿ. ನಿಜ ಪ್ರಭು ನಿಜ, ನಿಮ್ಮ ಹೆಸರನ್ನು ಕೇಳಿದ ಮಾತ್ರದಿಂದಲೇ ಯಕ್ಷ ಗರುಡ ಗಂಧರ್ವ ಕಿನ್ನರ ಕಿಂಪುರುಷರ ಆದಿಗಳು ತರಹರಿಸಿ ನಡುಗುವರು. ರಾಜಮಾತೆಯಾದ ಕೈಕಸಾದೇವಿಯ ಪುತ್ರರಾಗಿ ಜನಿಸಿ ನಿಮ್ಮ ಅಜಾತ ಶತ್ರುವಾದ ಹರಿಯ ಉದರವನ್ನು ಹರಿದು ಅಜೇಯರಾಗಬೇಕೆಂಬ ಕುತೂಹಲದಿಂದ ಪಾತಾಳವನ್ನು ಒಕ್ಕು ಬರಿಚಕ್ರವರ್ತಿಯ ಮನೆಯ ಬಾಗಿಲನ್ನು ಕಾಯುತ್ತಿದ್ದ ಆ ಹರಿಯನ್ನೇ ಹಿಡಿಯಲು ಹೋದ ಅಮಿತ ಪರಾಕ್ರಮ. ಸಾಕು ಸಾಕು, ಒಗಳಿ ಒಗಳಿ ನಮ್ಮ ಅಗ್ರಜನನ್ನು ಒಂದ ಶೂಲಕ್ಕೇರಿಸಲು ಪ್ರಯತ್ನಿಸಬೇಡ. ನಿಮ್ಮಂತಹರ ಒಗಳಿಕೆಯಿಂದಲೇ ಮತಿಗೆಟ್ಟು ಶಕ್ತಿ ಸಾಮರ್ಥ್ಯಗಳಿರುವುದೆಂದು ತಿಳಿದು ಅಶ್ವಿನಿ ದೇವತೆಯರಿಂದ ಅಶುಭವನ್ನು ಹೊಂದಿ ನಿರ್ಮಲ ಭಾವದವರಾದ ಗಗನ ಸಖಿರ ಸ್ಪರ್ಶ ಮಾಡಿ ಮನೆಗೆ ವೇದವತಿ ಶಾಪಕ್ಕೆ ಗುರಿಯಾದವನೇ ಈ ನಮ್ಮ ಅಗ್ರಜನು. ಏನನ್ನು ನುಡಿಯುತ್ತಿರುವೆ? ಒಂದೇ ರಕ್ತದಲ್ಲಿ ಜನಿಸಿ ಒಂದೇ ತಾಯಿಯ ತೊಡೆ ಮೇಲೆ ಮಲಗೆದ್ದು ಅತುಳ ಪರಾಕ್ರಮಿ ಭುವನ ಭೀಕರ ರಕ್ಕಸರಿಗೆ ರಕ್ಕಸ